ಮೂರು ವಾರಗಳಲ್ಲಿ 45 ಕಡೆ ಐಟಿ ದಾಳಿಯಾಗಿದೆ ಹೇಗಿತ್ತು ಐಟಿ ಅಧಿಕಾರಿಗಳ ಮೆಗಾ ರೆಡ್ ನ ಸಿದ್ಧತೆ ಮೂರು ಹಂತಗಳಲ್ಲಿ ಟಾರ್ಗೆಟ್ ಫಿಕ್ಸ್ ಮಾಡಿದ್ರಂತೆ ಆದಾಯ ತೆರಿಗೆ ಇಲಾಖೆ ಅಧಿಕಾರಿಗಳು ಐಟಿ ಅಧಿಕಾರಿಗಳು ಯಾವಾಗರೂ ಕೂಡ ಸ್ಪಷ್ಟವಾಗಿ ಒಂದು ಕ್ಲಾರಿಟಿ ಇರುತ್ತೆ ಅವರಿಗೆ ಎಲ್ಲೆಲ್ಲಿ ಯಾವ ರೀತಿಯಾಗಿ ಹಣ ಬರುತ್ತೆ ಎಲ್ಲೆಲ್ಲಿಂದಲ್ಲ ಹಣವನ್ನ ಸಂಗ್ರಹಿಸಲಾಗ್ತದೆ ಇವರ ಮನೆಯಲ್ಲಿ ಎಲ್ಲಿ ಕರೆಕ್ಟ್ ಆಗಿ ಹಣ ಇದೆ ಇದೆಲ್ಲದರ ಬಗ್ಗೆನೂ ಕೂಡ ಹದ್ದಿನ ಕಣ್ಣಿಟ್ಟಿರ್ತಾರೆ ಆ ಹದ್ದಿನ ಕಣ್ಣಿಟ್ಟಿರುವಂತ ಹಿನ್ನೆಲೆಯಲ್ಲಿ ಇಲ್ಲಿ ಸ್ಪಷ್ಟವಾಗಿ ದಾಳಿ ಮಾಡಿದಂತ ಸಂದರ್ಭದಲ್ಲಿ ಹಣ ಲಾಕ್ ಆಗಿರೋದು 350 ಅಧಿಕಾರಿಗಳಿಂದ ಬೆಂಗಳೂರಿನಲ್ಲಿ ಮೆಗಾ ರೇಡ್ ಮಾಡಲಾಗಿದೆ ಕೋಟಿ ಕುಳಗಳನ್ನ ಐಟಿ ಬಲೆಗೆ ಬೀಳಿಸಿದ್ದು ಹೇಗೆ ಆಗಾದ್ರೆ ಅನ್ನುವಂತ ಕುತೂಹಲ ಸಹಜವಾಗಿ ಯಾವುದೇ ಐಟಿ ರೇಡ್ ಆದಂತ ಸಂದರ್ಭದಲ್ಲೂ ಕೂಡ ಜನಸಾಮಾನ್ಯರಿಗೆ ಕಾಡ್ತಾ ಇರುತ್ತೆ ನ್ಯೂಸ್ 18 ನಲ್ಲಿ ಐಟಿ ರೇಡ್ ನ ಪಿನ್ ಟು ಪಿನ್ ಮಾಹಿತಿಯನ್ನು ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ ಇನ್ನು ಬೆಂಗಳೂರಿನಲ್ಲಿ ಕೋಟಿ ಕೋಟಿ ಸಂಗ್ರಹದ ಬಗ್ಗೆ ಮಾಹಿತಿ ಸಿಗುತ್ತೆ ಐಟಿ ಇಲಾಖೆ ಅಧಿಕಾರಿಗಳಿಗೆ ಉದ್ಯಮಿಗಳು ಬಿಲ್ಡರ್ಗಳು ಜ್ಯುವೆಲರಿ ಮಾಲೀಕರ ಮನೆಗಳ ಮೇಲೆ ದಾಳಿಯನ್ನು ಮಾಡ್ತಾರೆ ಎಲ್ಲರ ಬಗ್ಗೆನೂ ಕೂಡ ಮಾಹಿತಿಯನ್ನು ಸಂಗ್ರಹ ಮಾಡಿದ್ರು ಆದಾಯ ತೆರಿಗೆ ಇಲಾಖೆ ಅಧಿಕಾರಿಗಳು ಇದು ಇತ್ತೀಚಿನ ವರ್ಷಗಳಲ್ಲಿ ಸ್ಪೆಷಲಿ ನಮ್ಮ ಬೆಂಗಳೂರಿನಲ್ಲಿ ನಿರಂತರವಾಗಿ ದಾಳಿ ಮಾಡಿದ್ದು ಇದೇ ಫಸ್ಟ್ ಟೈಮ್ ಅಂತ ಕಾಣಿಸುತ್ತೆ ಬಿಕಾಸ್ ಅಲ್ಲೆಲ್ಲೋ ಒಂದೊಂದ್ಸಲಿ ನಾವು ದಾಳಿಯನ್ನು ಮಾಡಿದ್ದನ್ನ ಗಮನಿಸಿದ್ವಿ ಆದರೆ ನಿರಂತರವಾಗಿ ಹತ್ತತ್ರ ಒಂದು 10 ರಿಂದ 15 ದಿನಗಳಿಂದಲೂ ಕೂಡ ದಾಳಿಯನ್ನು ಮಾಡಿದಂಥ ಸಂದರ್ಭದಲ್ಲಿ ಐಟಿ ಇಲಾಖೆ ಅಧಿಕಾರಿಗಳಿಗೆ ದೊಡ್ಡ ಮಟ್ಟದಲ್ಲಿ ಹಣ ಸಿಕ್ಕಿರುವಂಥದ್ದು ಅಕ್ಟೋಬರ್ 3 ರಂದು 120 ಇನೋವಾ ಕಾರುಗಳಲ್ಲಿ ದಾಳಿಗೆ ಸಿದ್ಧತೆಯನ್ನು ಮಾಡಿಕೊಂಡಿದ್ರು ಅಕ್ಟೋಬರ್ 4ರ ಮುಂಜಾನೆ ಬೆಂಗಳೂರಿನಲ್ಲಿ ಮೆಗಾ ರೇಡ್ ಮಾಡಲಾಗುತ್ತೆ ಸಾಕಷ್ಟು ಮನೆಗಳ ಮೇಲೆ ದಾಳಿಯನ್ನು ಮಾಡಲಾಗುತ್ತೆ ಅದರಲ್ಲಿ ಗುತ್ತಿಗೆದಾರರಿದ್ದರು ಜ್ಯುವೆಲರಿ ಶಾಪ್ನ ಮಾಲೀಕರುಗಳಿದ್ದರು ಹಾಗೆ ಸಾಕಷ್ಟು ಅಂದರೆ ಇಲ್ಲಿ ಪ್ರಮುಖವಾಗಿ ನೀವು ನೋಡಿದರೆ ಬಿರಿಯಾನಿ ಅಡ್ಡಗಳ ಮೇಲೂ ಕೂಡ ದಾಳಿಯನ್ನು ಮಾಡಲಾಗಿತ್ತು ಸ್ಪೆಷಲಿ ಬಿರಿಯಾನಿ ಅಂಗಡಿಗಳ ಮಾಲೀಕರ ಮೇಲೆ ದಾಳಿಯನ್ನು ಮಾಡಲಾಗಿದ್ದಂಥ ಸಂದರ್ಭದಲ್ಲೂ ಕೂಡ ಕೆಲವರ ಮನೆಯಲ್ಲಿ 2 ಕೋಟಿ ಹಣ ಎಲ್ಲ ಸಿಕ್ಕಿತ್ತು 350 ಜನ ಅಧಿಕಾರಿಗಳು ಟೋಟಲ್ ಆಗಿ ದಾಳಿಯಲ್ಲಿ ಭಾಗಿಯಾಗಿದ್ದು 3 ಹಂತಗಳಲ್ಲಿ ಸರಣಿ ರೇಡನ್ನು ಮಾಡಿದ್ರು ಆದಾಯ ತೆರಿಗೆ ಇಲಾಖೆ ಅಧಿಕಾರಿಗಳು ಮೊದಲ ಹಂತದಲ್ಲಿ ಜ್ಯುವೆಲರಿ ಮಾಲೀಕರು ನಂತರ 2ನೇ ಹಂತದಲ್ಲಿ ವ್ಯಾಪಾರಿಗಳು ಗುತ್ತಿಗೆದಾರರು ಹಾಗೆ ಬಿಲ್ಡರ್ಗಳ ಮನೆಗಳ ಮೇಲೆ ದಾಳಿಯನ್ನು ಮಾಡಲಾಗಿತ್ತು ಈ 3ನೇ ಹಂತದಲ್ಲಿ ದಾಳಿಯನ್ನು ಮಾಡಿದ್ರಲ್ಲ ಅಂಬಿಕಾಪತಿ ಸಂತೋಷ ಸೇರಿದಂತೆ ಬಿಗ್ ಫಿಶ್ಗಳೇ ಇಲ್ಲಿ ಬಲೆಗೆ ಬಿದ್ದಿದ್ದಂಥದ್ದು ಕೋಟಿ ಕೋಟಿ ಪತ್ತೆ ಆಗಿದ್ದಂಥದ್ದು 3ನೇ ಹಂತದ ರೇಡ್ ಸಂದರ್ಭದಲ್ಲಿ ಇದೆಲ್ಲದರ ಬಗ್ಗೆನೂ ಕೂಡ ಕಂಪ್ಲೀಟ್ ಆದಂತ ಮಾಹಿತಿಯನ್ನು ನೀಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಮಂಜುನಾಥ್ ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾರೆ ಗುಡ್ ಮಾರ್ನಿಂಗ್ ಮಂಜು ಐಟಿ ಇಲಾಖೆ ಅಧಿಕಾರಿಗಳು ಇತ್ತೀಚಿನ ವರ್ಷಗಳಲ್ಲಿ ನಾನು ಆಗಲೇ ಹೇಳ್ತಾ ಇದ್ದೆ ಬೆಂಗಳೂರಿನಲ್ಲಿ ನಿರಂತರವಾಗಿ ಕಂಟಿನ್ಯೂಸ್ಲಿ ರೇಡ್ ಅನ್ನ ಮಾಡಿರುವಂಥದ್ದು ಫಸ್ಟ್ ಟೈಮ್ ಅಂತ ಕಾಣಿಸುತ್ತೆ ಅತ್ತತ್ರ ಒಂದು 10 ದಿನದಿಂದಲೂ ಕೂಡ ಒಂದು 10-15 ದಿನಗಳಿಂದಲೂ ಕೂಡ ನಿರಂತರವಾಗಿ ದಾಳಿಯನ್ನು ಮಾಡಿ ಕೋಟಿ ಕೋಟಿ ಹಣ ಪತ್ತೆ ಆಗಿದೆ ಈ ಸಂದರ್ಭದಲ್ಲಿ ಕೆಲವರಿಗೆ ಐಟಿ ಇಲಾಖೆ ಅಧಿಕಾರಿಗಳಿಗೆ ಶಾಕ್ ಆಗಿರುತ್ತೆ 40 ಕೋಟಿ 45 ಕೋಟಿ ಒಂದೇ ಸಲ ಹಾರ್ಡ್ ಕ್ಯಾಶ್ ಸಿಕ್ಕಿದ್ದಂಥದ್ದು ಕೂಡ ಯಾವ ರೀತಿಯಾಗಿತ್ತು ಈ ಒಂದು ದಾಳಿಯ ಹಿಂದಿನ ರಣತಂತ್ರ ಮತ್ತೆ ಈಗ ದಾಳಿಯನ್ನೆಲ್ಲ ಮಾಡಲಾಗಿದೆಯಲ್ಲ ಅವರನ್ನೆಲ್ಲ ಯಾವಾಗ ವಿಚಾರಣೆ ಮಾಡಲಾಗುತ್ತೆ ಅಂತ ವೆರಿ ಗುಡ್ ಮಾರ್ನಿಂಗ್ ಪೃಥ್ವಿ ನಿಜಕ್ಕೂ ಕೂಡ ನೀವು ಹೇಳುವಂಥ ಮಾಹಿತಿಗಳು ಸಾಕಷ್ಟು ಹತ್ತಿರವಾದಂಥ ಅಂದರೆ ಅಕ್ಟೋಬರ್ 3ನೇ ತಾರೀಕು ಬೆಳಗಿನ ಜಾವ ಸುಮಾರು 5ವರೆಗೆ ದಾಳಿ ಶುರುವಾಗುತ್ತೆ ಅಂದರೆ ಸತತ ಸುಮಾರು 10 ದಿನಗಳ ಕಾಲ ಕಂಪ್ಲೀಟಾಗಿ ಮಾಹಿತಿಗಳನ್ನು ಐಟಿ ಅಧಿಕಾರಿಗಳು ರೈಡನ್ನು ಮಾಡಿ ಮಾಹಿತಿಗಳನ್ನು ಪಡ್ಕೊತಾ ಹೋಗ್ತಾ ಇರ್ತಕ್ಕಂಥ ಅಂದರೆ ಆ ರೈಡ್ ಆಗೋಕ್ಕಿಂತ ಹಿಂದೆ ಸುಮಾರು 15ರಿಂದ 1 ತಿಂಗಳ ಹಿಂದೆ ಎಫರ್ಟ್ಗಳನ್ನು ಇವರೆಲ್ಲ ಹಾಕೊಂಡಿರ್ತಕ್ಕಂಥ ಯಾರ್ಯಾರ ಮನೆಯಲ್ಲಿ ಎಷ್ಟೆಷ್ಟು ದುಡ್ಡಿದೆ ಯಾರ್ಯಾರ ಮನೆಯಲ್ಲಿ ಚಿನ್ನ ಒಡವೆಗಳಿದೆ ಮತ್ತು ಅಕ್ರಮ ಆಸ್ತಿಗಳನ್ನು ಯಾರ್ಯಾರು ಗಳಿಕೆ ಮಾಡಿದೆ ಪ್ರತಿಯೊಂದು ಮಾಹಿತಿಗಳನ್ನು ಐಟಿ ಅಧಿಕಾರಿಗಳು ಸಂಪೂರ್ಣ ಮಾಹಿತಿಗಳನ್ನು ಕಲೆ ಹಾಕ್ತಾ ಹೋಗ್ತಾ ಇರ್ತಕ್ಕಂಥದ್ದು ಮತ್ತು ಪಂಚರಾಜ್ಯ ಚುನಾವಣೆ ಇರೋದ್ರಿಂದ ಎಲ್ಲ ಕಡೆ ದುಡ್ಡು ಎಲ್ಲಿಂದ ಸಪ್ಲೈ ಆಗುತ್ತೆ ರಾಜ್ಯದಿಂದ ಯಾರ್ಯಾರ ಮನೆಯಿಂದ ಸಪ್ಲೈ ಆಗುತ್ತೆ ಯಾರು ಫಂಡನ್ನು ಶೇಖರಿಸ್ತಾರೆ ಪ್ರತಿಯೊಂದು ಮಾಹಿತಿಗಳನ್ನು ಐಟಿ ಅಧಿಕಾರಿಗಳು ಕಲೆ ಹಾಕ್ತಾ ಹೋಗ್ತಾ ಇರ್ತಕ್ಕಂಥದ್ದು ಇದಾದ ನಂತರ ಸುಮಾರು 150ರಿಂದ 200 ಜನ ತಂಡವನ್ನು ರೆಡಿ ಮಾಡಿ ಬೆಳಗಿನ ಜಾವ 5 ಗಂಟೆಗೆ ಶುರು ಮಾಡ್ತಾರೆ ಅಕ್ಟೋಬರ್ 3ನೇ ತಾರೀಕು ಇಲ್ಲಿಯವರೆಗೂ ಕೂಡ ರೈಡನ್ನು ಕಂಡಕ್ಟ್ ಮಾಡ್ತಾನೆ ಇರ್ತಕ್ಕಂಥದ್ದು ಜೊತೆಗೆ ಕೆಲವು ಮಾಹಿತಿಗಳನ್ನು ಪಡ್ಕೊಂಡ್ರೆ ಮೊದಲಿಗೆ ಇವರು ಗೋಲ್ಡ್ ಶಾಪ್ ಹಾಗೂ ಬಿಲ್ಡರ್ಸ್ಗಳ ಮನೆ ಮೇಲೆ ರೈಡನ್ನು ಮಾಡಿದಾಗ ಕೆಲವು ಮಾಹಿತಿಗಳನ್ನು ಪಡ್ತಾರೆ ಅದಾದ ನಂತರ ಗುತ್ತಿಗೆದಾರರ ಮನೆ ಮೇಲೆ ರೈಡ್ ಮಾಡ್ತಾರೆ ಅದಾದ ನಂತರ ಈಗ ಗುತ್ತಿಗೆದಾರರಿಗೆ ಆಧಾರ ಸ್ತಂಭ ಆಗಿರ್ತಕ್ಕಂಥ ಕೆಲವು ಫೈನಾನ್ಷಿಯರ್ಸ್ ಏನಿದ್ದಾರೆ ಅವರ ಮನೆ ಮೇಲೆ ಕೂಡ ರೈಡನ್ನು ಮಾಡಿ ಕೆಲವು ಮಾಹಿತಿಗಳನ್ನು ಪಡ್ಕೊಂಡಿರ್ತಕ್ಕಂಥದ್ದು ಸದ್ಯಕ್ಕೆ ಅದಕ್ಕೆ ಈಗಾಗಲೇ ಏನು 42 ಕೋಟಿ ಸೀಸ್ ಆಗಿದೆ ಹಣವನ್ನು ಎಲ್ಲಿಂದ ಬಂತು ಹೇಗೆ ಅಂತ ಹಿಸ್ಟ್ರಿಯನ್ನು ಕೆದಕ್ತಾ ಹೋಗ್ತಾ ಇರ್ತಕ್ಕಂಥದ್ದು ಇದರ ಹಿಂದೆ ಕೆಲವು ರಾಜಕಾರಣಿಗಳಿದ್ದಾರೆ ಅಂತ ಕೂಡ ಮಾಹಿತಿಗಳು ಲಭ್ಯವಾಗ್ತಾ ಇರ್ತಕ್ಕಂಥದ್ದು ಸದ್ಯಕ್ಕೆ ಅದನ್ನ ಐಟಿ ಅಧಿಕಾರಿಗಳು ಇಡಿ ಏನಾದರೂ ಎಂಟ್ರಿ ಆಗುವಂತ ಸಾಧ್ಯತೆ ಇದೆಯಾ ಅದ್ರ ಬಗ್ಗೆ ಏನಾದರೂ ಮಾಹಿತಿ ಇದೆಯಾ ಬಿಕಾಸ್ ಒಂದ್ ಕಡೆ 42 ಕೋಟಿ ಇನ್ನೊಂದ್ ಕಡೆ 45 ಕೋಟಿ ಹಣ ಸಿಕ್ಕಿರೋದು
ಖಂಡಿತ ವಾಗ್ಲೂ ಪೃಥ್ವಿ ಇಡಿ ಎಂಟ್ರಿ ಆಗಿ ಆಗುತ್ತೆ ಯಾಕೆ ಅಂತ ಹೇಳಿದ್ರೆ ಕೋಟಿ ಕೋಟಿ ಹಣ ಪತ್ತೆ ಆಗಿರೋದ್ರಿಂದ ಪಿಎಂಎಲ್ಎ ಆಕ್ಟ್ ಅಂದ್ರೆ ಮನಿ ಲಾಂಡ್ರಿಂಗ್ ಆಕ್ಟ್ ಏನಿದೆ ಅದೆಲ್ಲವೂ ಕೂಡ ಇಡಿ ಅಂಡರ್ ಅಲ್ಲೇ ಬರೋದ್ರಿಂದ ಇಡಿ ಎಂಟ್ರಿ ಕಂಪ್ಲೇಂಟ್ ನ ಕೊಟ್ಟೆ ಕೊಡ್ತಾರೆ ಐಟಿ ಅಧಿಕಾರಿಗಳು ಕೋಟಿ ಕೋಟಿ ಹಣ ಪತ್ತೆ ಆಗಿದ್ರಿಂದ ಇದರ ಮೂಲ ಏನು ಇದರ ಉದ್ದೇಶ ಏನು ಪ್ರತಿಯೊಂದು ಯಾಕಂತಂದ್ರೆ ಇಡಿ ಐಟಿ ಅಧಿಕಾರಿಗಳಿಗೆ ಆತನನ್ನ ಅರೆಸ್ಟ್ ಮಾಡೋದಾಗ್ಲಿ ಆತನನ್ನ ಇನ್ಕ್ವೈರಿ ಮಾಡೋದು ಬಿಟ್ರೆ ಬೇರೆ ಯಾವುದೇ ರೀತಿ ಅಂತ ಐಟಿ ಅಧಿಕಾರಿಗಳಿಗೆ ಅಧಿಕಾರ ಇರಲ್ಲ ಆದ್ರಿಂದ ಇಡಿ ಅಧಿಕಾರಿಗಳು ಸಂಪರ್ಕ ಕೊಟ್ಟಾದ ನಂತರ ಅಂದ್ರೆ ಏನೊಂದು ದಾಖಲೆಗಳನ್ನು ಪರಿಶೀಲನೆ ಮಾಡಿ ಐಟಿ ಅಧಿಕಾರಿಗಳು ನಂತರ ಇಡಿ ಅಧಿಕಾರಿಗಳು ಕೊಡ್ತಾರೆ ಅದಾದ ನಂತರ ಕಂಪ್ಲೀಟ್ ಮಾಹಿತಿಗಳನ್ನು ಇಡಿ ಅಧಿಕಾರಿಗಳು ತಗೊಂತಾರೆ ಅದ ಆಗ ಅವರನ್ನು ವಿಚಾರಣೆಗೆ ಬರಲಿಕ್ಕೆ ಹೇಳ್ತಾರೆ ಪ್ರತಿಯೊಂದು ಹಂತ ಹಂತವಾಗಿ ಕೂಡ ಮಾಹಿತಿಗಳನ್ನು ಪಡೆತಾ ಹೋಗ್ತಾ ಇರತಕ್ಕಂತದ್ದು ಪೃಥ್ವಿ ಓಕೆ ಧನ್ಯವಾದ ಮಂಜುನಾಥ್ ನಿಮ್ಮೆಲ್ಲ ಮಾಹಿತಿಗಾಗಿ ನೋಡೋಣ ಏನೇನಾಗುತ್ತೆ ಇಡಿ ಯಾವಾಗ ಎಂಟ್ರಿ ಆಗುತ್ತೆ